शिवात्मानकं श्रीरुद्ररूपं ध्यायेत् शुद्धस्फटिकसङ्काशं त्रिनेत्रं पञ्चवक्त्रकम् गङ्गाधरं दशभुजं सर्वाभरणभूषितम् नीलग्रीवं शशाङ्काङ्कं नागयज्ञोपवेदिनम् व्याघ्रधर्मोत्तरीयं च वरेण्यमभयप्रदम् कमण्डलवक्षसूत्राणाधारिणं शूलपाणिनम् ज्वलन्तं पिङ्गलजटाशिखामद्योतधारिणम् वृषस्कन्धसमारूढम् उमादेहार्थधारिणम् अमृतेनात्मदं शान्तं दिव्यभोगसमन्वितम् दिग्देवता समायुक्तं सुरासुरनमस्कृतं नित्यं च शाश्वतं शुद्धं ध्रुवमक्षरमव्ययम् सर्वव्यापिनमीशानं रुद्रं वै विश्वरूपिणम् एवं ध्यात्वा द्विजः सम्यक् ततो यजनमारभेत् अथातो रुद्रस्नानार्चनाभिषेकविधिं व्याख्यास्यामः आदितयेव तीर्थे स्नात्वा उदेत्य शुचिः रजतो ब्रह्मचारी शुक्रवासादेवाभिमुखस्थित्वा आत्मनि देवता स्थापयेत् प्रजनने ब्रह्मा तिष्ठतु पादयोर्विष्णुस्तिष्ठतु हस्तयोर्हरस्तिष्ठतु ನನ್ನ ಹೃದಯದ ಒಂದು ಏಕೈಕ ಆಕಾಂಕ್ಷೆ ಶಿವನ ದರ್ಶನ. ಜೀವನದಲ್ಲಿ ಒಮ್ಮೆ ಆ ಪರಮಾತ್ಮನ ಪಾದಸ್ಪರ್ಶ ಸಿಗಲಿ. ಲಂಕೆಯಲ್ಲಿಯೇ ಆತ್ಮಲಿಂಗವು ನೆಲೆಸುವಂತಾದರೆ ನನ್ನ ಬದುಕು ಸಾರ್ಥಕವಾದಂತೆ. ಆದರೆ ಈ ವಯಸ್ಸಿನಲ್ಲಿ ತಪಸ್ಸು ಮಾಡುವುದು ನನಗೆ ಅಸಾಧ್ಯವಾಗಿದೆ. ಅಮ್ಮ, ನಿನಗೆ ಶಿವನ ದರ್ಶನದ ಆಸೆ ಎಂದರೆ ಅದು ನಿನ್ನ ಕನಸು ಮಾತ್ರವಲ್ಲ, ನನಗೆ ಆದೇಶ. ನೀನು ಪ್ರಾರ್ಥಿಸು, ನಾನು ಕಾರ್ಯಗತಗೊಳಿಸುತ್ತೇನೆ. ಆತ್ಮಲಿಂಗವನ್ನು ಕೈಲಾಸದಿಂದ ಲಂಕೆಗೆ ತರಿಸಿ ಅದನ್ನು ನಿನ್ನ ಹೃದಯದೊಳಗೆ ಸ್ಥಾಪಿಸುತ್ತೇನೆ. ಶಿವನನ್ನು ಸ್ವತಃ ನಮ್ಮ ಮನೆಗೆ ಆಹ್ವಾನಿಸುತ್ತೇನೆ. ಸ್ವಾಮಿ,
ಮಹಾಶಿವನು ಎಲ್ಲರಿಗೂ ತಲುಪದ ಸಾತ್ವಿಕ ಶಕ್ತಿ. ಅವನ ಅನುಗ್ರಹ ಪಡೆಯಲು ತಪಸ್ಸಿಗಿಂತಲೂ ಶುದ್ಧತೆ ಬೇಕು. ನಿಮ್ಮ ಸಂಕಲ್ಪ ದೊಡ್ಡದು, ಆದರೆ ದಾರಿಯು ಕಠಿಣ. ಎಚ್ಚರ ಸ್ವಾಮಿ, ಎಚ್ಚರ. ಎಚ್ಚರವೇ ನನ್ನ ಆಯುಧ ರಾಣಿ. ದೇವರೂ ದೃಢ ಸಂಕಲ್ಪದ ಮುಂದೆ ನಡುಗುತ್ತಾನೆ. ನಾನು ಶಿವನ ಭಕ್ತ, ಆದರೆ ದಾಸನಾಗಿ ಅಲ್ಲ, ಪುತ್ರನಾಗಿ ಅವನನ್ನು ಪ್ರಾರ್ಥಿಸುತ್ತೇನೆ. ನನ್ನ ತಪಸ್ಸಿನ ಜ್ವಾಲೆಯಲ್ಲಿ ಪಾತಾಳವೂ ಬೆಳಗುತ್ತದೆ. ಶಿವನಿಂದಲೇ ಆತ್ಮಲಿಂಗವನ್ನು ಪಡೆದು ಲಂಕೆಯ ನೆಲದಲ್ಲಿ ಅದನ್ನು ಸ್ಥಾಪಿಸುತ್ತೇನೆ. ಓ ಶಂಕರ, ನಿನ್ನ ಪಾದದ ಕಿರಣಗಳೇ ನನಗೆ ದಾರಿ. ನಿನ್ನ ಅನುಗ್ರಹದಿಂದ ಲಂಕೆಯು ಅಮರವಾಗಲಿ. ಓ ಮಹೇಶ್ವರ, ನೀನು ಕಣ್ಮರೆಯಾಗಿದ್ದೀಯೇ ಎಂದು ಲೋಕ ಹೇಳುತ್ತದೆ. ಆದರೆ ನಾನು ನಿನ್ನನ್ನು ಎಲ್ಲೆಡೆ ಕಾಣುತ್ತೇನೆ. ಗಾಳಿಯ ಶಬ್ದದಲ್ಲಿ, ಪರ್ವತದ ನಿಶಬ್ದದಲ್ಲೂ. ಲಂಕೆಯ ತಾಯಿ ನಿನ್ನ ದರ್ಶನಕ್ಕಾಗಿ ಹಂಬಲಿಸುತ್ತಿದ್ದಾಳೆ. ಅವಳ ಕಣ್ಣುಗಳಲ್ಲಿ ನಿನ್ನ ನಿರೀಕ್ಷೆ ಹೊಳೆಯುತ್ತಿದೆ. ಅವಳ ಆಸೆ ನನ್ನ ಧರ್ಮವಾಗಲಿ, ಅವಳ ಪ್ರಾರ್ಥನೆ ನನ್ನ ಸಂಕಲ್ಪವಾಗಲಿ. ನಾನು ಬಂದಿದ್ದೇನೆ ನಿನ್ನ ಪಾದ ಕಿರಣ ಹುಡುಕಲು, ಮೋಕ್ಷಕ್ಕಾಗಿ ಅಲ್ಲ, ನನ್ನ ತಾಯಿಯ ಕಣ್ಣೀರಿಗೆ ಪ್ರತಿಫಲ ಕೊಡಲು. ನನ್ನ ಸಂಕಲ್ಪ ನಿನ್ನ ಸ್ಮರಣೆಯಂತೆಯೇ ಅಮರವಾಗಲಿ. ಹೇ ಜಟಾಧಾರಿ, ನಿನ್ನಿಂದ ಮಾತು ಬರದಿದ್ದರೆ, ನಿನ್ನ ದರ್ಶನದ ಭಾಗ್ಯ ಒದಗದಿದ್ದರೆ ನಾನು ಸುಮ್ಮನೆ ಕೂರುವವನಲ್ಲ. ಇಗೋ, ಈ ರಾವಣನ ಪ್ರತಿ ಶಿರಸ್ಸು ನಿನಗೆ ಅರ್ಪಣೆ, ಪ್ರತಿ ರಕ್ತ ಬಿಂದು ನಿನ್ನ ಭಕ್ತಿಗೆ ಸಿಂಚನ. ನಿನ್ನ ಮೌನವೇ ನನ್ನ ಪರೀಕ್ಷೆ. ಆದರೆ ರಾವಣ ಎಂದರೆ ಶರಣಾಗತಿಯಲ್ಲ, ಸವಾಲು ಕೂಡ.
ಓ ಶಂಕರ, ನಾನು ನಿನ್ನ ಕೈಲಾಸವನ್ನೇ ನಡಗಿಸುತ್ತೇನೆ. ರಾವಣ, ನಿನ್ನ ಬಲ ಭೂಮಿಯನ್ನೇ ನಡುಗಿಸಿದೆ. ನಿನ್ನ ಭಕ್ತಿ ಅಗ್ನಿಯಂತೆ ಉರಿಯುತ್ತದೆ, ಶುದ್ಧವೂ ಉಗ್ರವೂ ಆಗಿದೆ. ಆದರೆ ನಿನ್ನ ಅಹಂಕಾರವೇ ನಿನ್ನ ಶತ್ರು. ಶಂಕರ, ನಿನ್ನ ಪಾದದ ತೂಕವೇ ನನಗೆ ಪಾಠ ಕಲಿಸಿದೆ. ನಿನಗೆ ನಾನು ಶರಣಾಗಿದ್ದೇನೆ. ನಾನು ನಿನ್ನ ಶತ್ರುವಲ್ಲ, ನಿನ್ನ ಸೇವಕ. ನನ್ನ ಶಿರಸ್ಸು ನಿನ್ನ ಪಾದದ ಅಡಿಯಲ್ಲಿರಲಿ. ಅದೇ ನನ್ನ ಅಮರತ್ವ. ಪ್ರಸನ್ನನಾಗು ದೇವ, ಪ್ರಸನ್ನನಾಗು. जटाटवीगलज्ज्वल प्रवाह पावितस्थले गले विलम्बितां भजङ्ग तुङ्गमालिकं धमट्ठमट्ठमट्ठमन्निनादमट्टमर्वयं चकार चण्डताण्डव तनोतु न शिवा शिवम् जटाकटाः सम्भ्रमं भ्रमिन्नलिम्ब निर्झरी विलोलवीशवल्लरी विराजमानमूर्धनि धगत् धगत् धगज्ज्वलल्ललाटपट्ट भावके किशोर चन्द्रशेखरे रति प्रतीक्षितं महा धरेन्द्र नंदनी विलास बंधु बंधुरस्फुरत दिगंत संतति प्रमोद मान मानसे कृपा कटाक्ष धोरणी निरुद्ध दुर्धरापदी कुचित दिगंबरे मनो विनोद में तु वस्तुनी जटाभुजंग पिंगल स्फुरत पड़ामणि प्रभा कदम कुंसुम प्रभ प्रलिप्त दिग्वधूमुखे मदाद सिंधुर स्फुरत्वगुत्तरीय मेदुरे मनो विनोद मदबुदं विबद्ध भूत भर्तरे सदाशिवं भजाम्यहं सदाशिवं भजाम्यहं सदाशिवं भजाम्यहं सदाशिवं भजाम्यहं भजाम्यहं. ರಾವಣ, ನಿನ್ನ ತಪಸ್ಸು ಈಗ ಪೂರ್ಣಗೊಂಡಿದೆ. ನಿನ್ನ ಭಕ್ತಿ ಕೋಪದಿಂದ ಶಾಂತಿಗೆ ತಿರುಗಿದೆ. ನಿನ್ನ ತಾಯಿಯ ಪ್ರಾರ್ಥನೆ ಫಲಿಸಿದೆ. ನಿನ್ನ ಹೃದಯದಲ್ಲಿ ನಾನು ವಾಸಿಸುತ್ತೇನೆ. ನಿನಗೆ ಆತ್ಮಲಿಂಗವನ್ನು ಕೊಡುತ್ತೇನೆ. ಆದರೆ ಎಚ್ಚರ, ಅದನ್ನು ನೆಲಕ್ಕೆ ಇಟ್ಟರೆ ಅದು ಅಲ್ಲಿ ಶಾಶ್ವತವಾಗಿ ಅಚಲವಾಗುತ್ತದೆ. ಧ್ಯಾನಂ ಶಾಂತಂ ಪದ್ಮಾಸನಸ್ಥಂ ಶಶಿಧರಂ ಮುಕುಟಂ ಪಂಚವಕ್ತ್ರಂ ತ್ರಿನೇತ್ರಂ ಶೂಲಂ ವಜ್ರಂ ಚ ಖಡ್ಗಂ ಪರಶುಮಭಯದಂ ದಕ್ಷಭಾಗೇ ಮಹತ್ತಂ ನಾಗಂ ಪಾಶಂ ಚ ಘಂಟಾಂ ಪ್ರಲಯಹುತಾ ಗಂಕ್ಷಂ ವಾಮಭಾಗೇ ನನಾಲಂಕಾರಯುಕ್ತಂ ಸ್ಫಟಿಕಮಣಿನಿಭಂ ಪಾರ್ವತೀಶಂ ನಮಾಮಿ. ಮಹಾದೇವ, ನಿಮ್ಮ ಪಾದ ಸ್ಪರ್ಶದಿಂದ ನಾನು ಪುನೀತನಾಗಿದ್ದೇನೆ. ಈ ಆತ್ಮಲಿಂಗವನ್ನು
ನನ್ನ ಲಂಕೆಯ ಹೃದಯದಲ್ಲಿ ನಾಟಿ ಅದನ್ನು ನಿಮ್ಮ ಉಸಿರಿನಂತೆ ಜೀವಂತವಾಗಿರಿಸುತ್ತೇನೆ. ಅಲ್ಲಿ ಗಾಳಿ ಬೀಸಿದರೂ ಅದು ನಿಮ್ಮ ನಾಮವನ್ನು ಉಚ್ಚರಿಸಲಿ. ದೇವ, ನಿಮ್ಮ ಪಾದದ ಧೂಳೆ ನನ್ನ ಕಿರೀಟವಾಗಲಿ. ಇನ್ನೆಂದೂ ನಿಮ್ಮನ್ನು ಸವಾಲು ಮಾಡುವುದಿಲ್ಲ. ನಿಮ್ಮಲ್ಲಿ ನನ್ನ ಅಸ್ತಿತ್ವವನ್ನು ಹುಡುಕುತ್ತೇನೆ. ನನ್ನ ತಾಯಿ ಕೈಕಸೆಯ ಆಸೆ ಈಗ ನನಗೆ ಕರ್ತವ್ಯವಾಗಿದೆ. ಈ ಆತ್ಮಲಿಂಗ ಲಂಕೆಯಲ್ಲಿ ಪ್ರತಿಷ್ಠಾಪಿತವಾದಾಗ ಲಂಕೆಯು ಕೇವಲ ಬಂಗಾರ ದ್ವೀಪವಾಗಿರದು, ಅದು ದೇವಾಲಯವಾಗಿರುತ್ತದೆ. ಲಂಕೆಯೆಡೆಗೆ ದಾರಿ ದೀರ್ಘ, ಆದರೆ ನನ್ನೊಳಗಿನ ಧ್ವನಿಗಳು ಶಾಂತವಾಗಿಲ್ಲ. ಓ ಶಂಕರ, ನಿನ್ನ ಆತ್ಮಲಿಂಗ ನನ್ನ ಹೃದಯದಲ್ಲಿದೆ, ಆದರೆ ನನ್ನ 10 ಮನಸ್ಸುಗಳು 10 ದಿಕ್ಕುಗಳಂತೆ ಹಾರಾಡುತ್ತಿವೆ. ನಾವು ಶಿವನಿಗೆ ಶರಣಾಗಿದ್ದೇವೆ. ನಿನ್ನ ಪಾದಕಿರಣವೇ ನನ್ನ ದಾರಿ, ನಿನ್ನ ನಾಮವೇ ನನ್ನ ಉಸಿರು. ಇನ್ನು ಬೇರೆ ಏನೂ ಬೇಕಿಲ್ಲ. ಶರಣಾಗತಿ. ನಾನು ಲಂಕಾಧಿಪತಿ ರಾವಣ. ದೇವತೆಗಳನ್ನೇ ನಡುಗಿಸಿದ ಶಕ್ತಿ ನನ್ನೊಳಗಿದೆ. ಶಿವನೇ ನನ್ನನ್ನು ಕಂಡು ತಾನೇ ಪ್ರಸನ್ನನಾಗಿದ್ದನು. ನಾನು ಅವನ ಪ್ರಿಯ ಭಕ್ತ. ಆದರೆ ಎಚ್ಚರ, ಶಿವನು ಹೇಳಿದ್ದಾನೆ, ಆತ್ಮಲಿಂಗವನ್ನು ನೆಲಕ್ಕೆ ಇಡಬೇಡ ಎಂದು. ನಿನ್ನ ಉಗ್ರಭಾವದ ನಡುವೆ ಅದು ಮರೆಯಾಗದಿರಲಿ. ಎಚ್ಚರ. ನನಗೆ ಎಚ್ಚರದ ಅಗತ್ಯವಿಲ್ಲ. ನಾನು ಸರ್ವೇಶ್ವರನ ಉಸಿರಿನ ಅಗ್ನಿ. ಯಾರಾದರೂ ನನ್ನ ಪಥದ ಮೇಲೆ ನೆರಳು ಬೀಸಿದರೂ ಅವನ ನೆರಳೇ ನಾಶವಾಗುತ್ತದೆ. ನಾನು ಭಕ್ತನಾಗಿದ್ದರೂ ಭಯವನ್ನು ದೇವರಿಗೂ ಕಲ್ಪಿಸಬಲ್ಲೆ. ಕ್ರೋಧವೇ. ಆದರೆ ನಿನ್ನ ತಾಯಿ ಕೈಕಸೆಯ ಆಸೆ, ಅವಳಿಗೆ ಶಾಂತಿ ಬೇಕು, ವಿಜಯವಲ್ಲ. ಭಕ್ತಿಯ ಪಯಣಕ್ಕೆ ಶಸ್ತ್ರ ಬೇಕೆ? ಪ್ರೀತಿ ಸಾಕು. ಆದರೆ ಈ ಆತ್ಮಲಿಂಗದಿಂದ ಲಂಕೆಯು ಸ್ವರ್ಗಕ್ಕಿಂತ ಶ್ರೇಷ್ಠವಾಗಲಿದೆ. ದೇವತೆಗಳು ನಮ್ಮ ಪಾದ ಸೇವಕರಾಗುತ್ತಾರೆ. ದೇವತೆಗಳನ್ನು ಸೋಲಿಸುವುದು ಗುರಿಯಲ್ಲ, ದೇವರನ್ನು ಅರಿಯುವುದು ಗುರಿ. ಆತ್ಮಲಿಂಗವೆಂದರೆ ಶಿವನ ಆತ್ಮದ ನಿದರ್ಶನ. ಅದು ಸಂಪತ್ತಲ್ಲ, ಸಾಧನೆ. ಆದರೆ ನಾನೇ ಭಕ್ತ ಶಿರೋಮಣಿ. ಶಿವನ ಕೃಪೆಯಿಂದಲೂ ನನಗೆ ತಾನೇ ಗರ್ವ. ಈ ಶಕ್ತಿ ನನ್ನೊಳಗೆ ಉಕ್ಕುತ್ತಿದೆ. ಆಕಾಶವೇ ನನ್ನ ಶಕ್ತಿಯ ಪ್ರತಿಧ್ವನಿಯಾಗಿದೆ. ನಾನು ಕೈ ಚಾಚಿದರೆ ನಕ್ಷತ್ರಗಳು ಮಾರ್ಗ ಬದಲಿಸುತ್ತವೆ. ನಾನು ಕಣ್ಣೋರಿಸಿದರೆ ಗಾಳಿ ದಿಕ್ಕು ತಿರುಗುತ್ತದೆ. ಈಗ ಲಂಕೆಯು ಕೇವಲ ದ್ವೀಪವಲ್ಲ, ಅದು ಶಕ್ತಿಪೀಠವಾಗಬೇಕು. ಲಂಕೆಯೇ ಕಾಶಿಯಾಗಬೇಕು. ನೀನು ಎಷ್ಟೇ ಬಲಶಾಲಿಯಾಗಿದ್ದರೂ ಕಾಲಕ್ಕಿಂತ ಬಲವಂತನಲ್ಲ ರಾವಣ. ಹಿಮವೂ ಕರಗುತ್ತದೆ, ಅಗ್ನಿಯು ನಿಶಬ್ದವಾಗುತ್ತದೆ, ಪ್ರಭಾವವು ಕ್ಷಣಿಕ, ನಶ್ವರತೆಯೇ ನಿಜವಾದ ಶಾಶ್ವತತೆ. ಶಿವನ ಆತ್ಮಲಿಂಗವನ್ನು ಹೊರುತ್ತಿರುವುದು ಸೌಭಾಗ್ಯವಲ್ಲ, ಅದು ಪರೀಕ್ಷೆ. ನೀನು ಅದರಲ್ಲಿ ನಿನ್ನ ಅಹಂಕಾರವನ್ನೇ ಇರಿಸಿದರೆ ಅದು ದೈವತ್ವವಲ್ಲ, ದಾಹದ ಮುಖವಾಡ. ದೇವರನ್ನು ಹೊತ್ತುಕೊಂಡು ಹೋಗುವುದು ಸುಲಭ, ಆದರೆ ದೇವರನ್ನು ಹೃದಯದಲ್ಲಿ ಸ್ಥಾಪಿಸುವುದು ಬಹು ಕಷ್ಟ. ದೈವತ್ವವು ಜಯದಿಂದ ಅಲ್ಲ, ಶರಣಾಗತಿಯಿಂದ ಅರಳುತ್ತದೆ. ನಿನ್ನ ಕೈಯಲ್ಲಿ ಆತ್ಮಲಿಂಗವಿದೆ, ಆದರೆ ನಿನ್ನ ಹೃದಯದೊಳಗೆ ಆತ್ಮಶಾಂತಿ ಇರಬೇಕು. ಇಲ್ಲದಿದ್ದರೆ ಈ ಪಯಣವೇ ನಾಶದ ಮಾರ್ಗವಾಗುತ್ತದೆ.
गणानात्वा गणपतिगुं हवामहे कविं कवीनामुपमश्रवस्तमम् ज्येष्ठराजं ब्रह्मणां ब्रह्मणस्पत आनशृण्वन्नोतिभिः सीदसादनम् महागणपतये नमः। ಓಹೋ, ಮಹಾಬಲಿಷ್ಠ ರಾವಣ! ಬಾಲಕ, ನೀನು ಯಾರು? ಈ ಪರ್ವತದ ನಾಡಿನಲ್ಲಿ ಒಬ್ಬನೇ ಏನು ಮಾಡುತ್ತಿರುವೆ? ನಾನು ಈ ಪ್ರದೇಶದ ಮೇಯಾಳು. ನಿನ್ನ ಮುಖದಲ್ಲಿ ತೇಜಸ್ಸು, ಕೈಯಲ್ಲಿ ಮಿಂಚಿನಂತೆ ಹೊಳೆಯುತ್ತಿರುವ ಆ ಕಲ್ಲು. ನೀನೇನೋ ಮಹತ್ ಕಾರ್ಯವನ್ನೇ ಮಾಡಲು ಹೊರಟಿರುವಂತಿದೆ. ಇದು ಕಲ್ಲಲ್ಲ, ಶಿವನ ಆತ್ಮಲಿಂಗ. ನಾನು ಇದನ್ನು ಲಂಕೆಗೆ ಕೊಂಡೊಯ್ಯುತ್ತಿದ್ದೇನೆ, ನನ್ನ ತಾಯಿಯ ಪ್ರಾರ್ಥನೆಗಾಗಿ. ಲಂಕೆಯು ದೇವನೆಲವಾಗಬೇಕೆಂದು. ಆದರೆ ನಿನಗೆ ತಿಳಿದಿದೆಯೇ ರಾವಣ, ದೇವರನ್ನು ಹೊತ್ತೊಯ್ಯಲು ಶಕ್ತಿ ಸಾಕು, ಆದರೆ ಅವರಿಗೆ ಸೂಕ್ತವಾದ ತಂಗುವ ಸ್ಥಳ ನೀಡಲು ಅಗಾಧವಾದ ಸಹನೆ ಬೇಕು. ನಾನು ಪರ್ವತವನ್ನೇ ಎತ್ತಿದವನು. ಶಿವನ ಕೃಪೆಯು ನನ್ನೊಳಗೆ ಹರಿದಿದೆ. ಈ ಲಿಂಗವು ಸುರಕ್ಷಿತವಾಗಿ ತಲುಪುವುದು ನಿಶ್ಚಿತ. ನಿಜ ನಿಜ, ನಿನ್ನ ಶಕ್ತಿ ನಿಸ್ಸಂದೇಹವಾಗಿಯೂ ಶ್ಲಾಘನೀಯ ರಾವಣ. ಆದರೆ ಸಮಯದ ನಿಯಮ ಯಾರಿಗೂ ವಿನಾಯಿತಿ ನೀಡುವುದಿಲ್ಲ. ಸಂಜೆ ಮುಗಿಯುತ್ತಿದೆ, ಸೂರ್ಯ ಅಸ್ತವಾಗುತ್ತಿದ್ದಾನೆ. ಸಂಜೆ ಸಮಯದಲ್ಲಿ ಸಂಧ್ಯಾವಂದನೆ ನಿಲ್ಲಿಸಬಾರದು. ಅದು ನಿನ್ನ ತಪಸ್ಸಿನ ನಿಯಮವಲ್ಲವೇ? ಹೌದು, ಸೂರ್ಯ ಅಸ್ತಮಿಸುತ್ತಿದ್ದಾನೆ. ಆದರೆ ಈ ಆತ್ಮಲಿಂಗವನ್ನು ನಾನು ನೆಲಕ್ಕೆ ಇಡಬಾರದು. ಶಿವನೇ ಹೇಳಿದ್ದಾನೆ. ಹಾಗಾದರೆ ಹೀಗೆ ಮಾಡು, ನಾನು ಇದನ್ನು ಸ್ವಲ್ಪ ಹೊತ್ತು ಹಿಡಿದುಕೊಂಡಿರುತ್ತೇನೆ. ನೀನು ನಿನ್ನ ಸಾಯಂಕಾಲದ ಸಂಧ್ಯಾವಂದನೆ ಕಾರ್ಯಕ್ರಮವನ್ನು ಮುಗಿಸು. ನೀನು ಹಿಂತಿರುಗುವಷ್ಟರಲ್ಲಿ ಇದನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಪ್ರಮಾಣ ಮಾಡುತ್ತೇನೆ. ಆದರೆ ಒಂದು ಷರತ್ತು, ನಾನು 3 ಬಾರಿ ನಿನ್ನ ಹೆಸರು ಕೂಗುವಷ್ಟರಲ್ಲಿ ನೀನು ಹಿಂತಿರುಗಬೇಕು. ಸರಿ ಬಾಲಕ, ನಿನ್ನ ನಿಷ್ಕಪಟವಾದ ನೋಟ ನನ್ನ ಹೃದಯವನ್ನು ನಂಬಿಸುತ್ತಿದೆ. ಇದನ್ನು ಕ್ಷಣ ಮಾತ್ರ ಹಿಡಿದುಕೋ, ನಾನು ವಾಪಸ್ಸಾಗುತ್ತೇನೆ. ನನ್ನ ಪ್ರಾಣವೇ ಈ ಆತ್ಮಲಿಂಗದಲ್ಲಿದೆ, ಎಚ್ಚರ. सूर्य आत्मा जगतस्तस्तुषश्च सूर्याद्वै खल्विमानि भूतानि जायन्ते ಭಕ್ತಿ ಎಷ್ಟೇ ಉನ್ನತವಾದರೂ ಅಹಂಕಾರ ಅದರ ನೆರಳಾಗಿ ಬೀಳುತ್ತದೆ. ನಿನ್ನ ಪರೀಕ್ಷೆ ಮುಗಿದಿದೆ ರಾವಣ. ಆತ್ಮಲಿಂಗವು ಇಲ್ಲೇ ನೆಲೆಸಬೇಕಾಗಿದೆ. ರಾವಣ, ಬೇಗ ಬಾ! ರಾವಣ, ಇದರ ಭಾರ ತಡೆಯಲಾಗುತ್ತಿಲ್ಲ. ಓ ಬಾಲಕ, ಬೇಗ ಬಾ! ಇಡಬೇಡ! ಓ ಬಾಲಕ, ಲಿಂಗವನ್ನು ಕೆಳಗಿಡಬೇಡ! ರಾವಣ, ಇದು ನಿನ್ನ ಪಯಣದ ಅಂತ್ಯವಲ್ಲ, ಪಾಠದ ಆರಂಭ. ನಿನ್ನ ಭಕ್ತಿ ಶುದ್ಧ, ಆದರೆ ಅಹಂಕಾರ ನೆರಳಿನಂತೆ ಸೇರಿತು. ಆತ್ಮಲಿಂಗ ಈಗ ಈ ನೆಲದಲ್ಲಿ ನಿಲ್ಲುತ್ತದೆ. ಇದು ಕೇವಲ ನಿನಗೆ ಪಾಠವಲ್ಲ, ಇಡೀ ಮಾನವ ಜಾತಿಗೆ ಸಂದೇಶ. ಭಕ್ತಿ ಶಕ್ತಿಯ ಶಿಖರದವರೆಗೂ ಕರೆದೊಯ್ಯಬಲ್ಲದು, ಆದರೆ ಅಹಂಕಾರ ಅನ್ನುವ ನೆರಳು ಪ್ರಕಾಶವನ್ನೇ ಕತ್ತಲುಗೊಳಿಸಬಹುದು. ಯಾವುದೇ ನಂಬಿಕೆ, ಯಾವುದೇ ಶಕ್ತಿ, ಅದು ಶುದ್ಧತೆ, ನಿಷ್ಠೆ ಮತ್ತು ನಿಗ್ರಹದ ನೆಲೆಯಲ್ಲಿ ನಿಲ್ಲಬೇಕು. ಇನ್ನಿಲ್ಲದಂತೆ ದೇವರ ಹೆಸರು ಹಿಡಿದು ತನ್ನ ಇಷ್ಟದ ಸಾಧನೆಗೆ ಅವನನ್ನು ಬಳಸುವ ಯತ್ನ, ಅದು ಮೌಲ್ಯಗಳ ಸೋಲು. ಅದು ಆತ್ಮಲಿಂಗವಾಗಿರಲಿ ಅಥವಾ ಈ ನಾಡಿನ ಭವಿಷ್ಯವಾಗಲಿ, ಶುದ್ಧ ಹೃದಯ, ಬದ್ಧ ನಿಷ್ಠೆ ಮತ್ತು ಅಹಂಕಾರವಿಲ್ಲದ ಸೇವೆಯಲ್ಲಿಯೇ ಅದರ ಸ್ಥಿರತೆ ನಿಂತಿದೆ. ಎಚ್ಚರ, ಎಚ್ಚರ ರಾವಣ, ಎಚ್ಚರ!